ನನಗೂ ಕೂಡ ಗುಡಿ ನೋಡ್ಬೇಕನ್ನೋ ಆಸೆ ಆಗಿದೆ. ದಯವಿಟ್ಟು ನೀವು ನಮಗ ಈಗ ನಿಮ್ಮ ಸಂಪೂರ್ಣ ಗುಡಿಯನ್ನ ತೋರಿಸ್ತೀರಾ? ತೋರಿಸ್ತೀರಾ? ಈಗ ಜರ ಇನ್ನೊಂದು, ನೀವು ಶಿವಲಿಂಗದೊಳಗ ಹೋಗ್ಲಿಕ್ಕೆ ಪ್ರವೇಶ ಮಾಡ್ಲಿಕ್ಕೆ ಇಂಥದ್ದೇ ದಿನ ಅಂತಿದೆಯಾ, ಅಥವಾ ಯಾವಾಗ ಬಂದ್ರೂ ಕೂಡ ಅಥವಾ ಇಲ್ಲಿ ಗುಡಿ ಭಕ್ತರು ಬಂದ್ರೆ ಹೋಗಿ ನೋಡ್ಲಿಕ್ಕೆ ಅವಕಾಶ ಇದೆ? 24 ತಾಸು ಅದಕ್ಕೆ ಪ್ರವೇಶ ಐತೆ. ಇದೆ ಇದೆ ಟೈಮ್ ಯಾವುದಿಲ್ಲ. ಇನ್ನೇನು ಏನು ಬರ್ತಾರಲ್ಲ ಭಕ್ತಾದಿಗಳು ಬರ್ತಾರಲ್ಲ, ಅವರು ಭಾವನೆ ಒಳ್ಳೆ ಭಾವನೆದಾಗ ಬಂದ್ರೆ ಅವ್ರ ಬಯಕೆ ಈಡೇರುತ್ತೆ. ಅವ್ರ ಭಾವನೆ ಒಳಗಿಟ್ಕೊಂಡು ಬೇರೆ ಇಟ್ಕೊಂಡು ಹೊರಗೆ ಬಂದು ಬರೇ ತೋರಿಕೆಗೆ ನಮಸ್ಕಾರ ಮಾಡಿದ್ರೆ ಅವ್ರದ್ದೇನು ಈಡೇರಿಲ್ಲ, ಅವ್ರ ಆಸೆ ಈಡೇರಿಲ್ಲ. ಅದಕ್ಕೆ ಆ ಲಿಂಗಕ್ಕೆ ಏನು ಹೆಸರಿಟ್ಟಿವಿ ಅಂದ್ರೆ ಸದ್ಭಾವನಾ ಲಿಂಗ ಅಂತ ಹೆಸರಿಟ್ಟಿವಿ. ಸದ್ಭಾವನಾ ಲಿಂಗ ಈಶ್ವರ ಲಿಂಗ ಅಲ್ಲದು, ಸದ್ಭಾವನಾ. ಈ ಮಠದ ಹೆಸರು ಬಸವಂತ ಶಿವಯೋಗಿಗಳ ಮಠ. ಈಗೇನು ಮ್ಯಾಲ ಶಿವಲಿಂಗ ಮಾಡಿವಲ್ರಿ, ಅದಕ್ಕೆ ಸದ್ಭಾವನಾ ಲಿಂಗ. ಒಳಗಡೆ ಹೋಗ್ಲಿಕ್ಕೂ ಕೂಡ ಅವಕಾಶ ಇದೆ. ಅವಕಾಶ ಐತೆ, ಅವಕಾಶ ಐತೆ. ಲಿಂಗಗಳು 12 ಜ್ಯೋತಿರ್ಲಿಂಗಗಳು ಅದಾವ. 12 ಜ್ಯೋತಿರ್ಲಿಂಗ ಅಂದ್ರೆ ನಮ್ಮ ಕರ್ನಾಟಕದಾಗ ಎಲ್ಲವು ಎಲ್ಲಿ ಇಲ್ಲ, ಕರ್ನಾಟಕದ ಎಲ್ಲೂ ಇಲ್ಲ. ಹೊರ ರಾಜ್ಯದಾಗ ಅದಾವ ಅಂದ್ರೆ ಹೊರ ರಾಜ್ಯದಾರ ಮಹಾರಾಷ್ಟ್ರ, ಗುಜರಾತ್, ತಮಿಳ್ನಾಡು, ಆಂಧ್ರ, ಆಮೇಲೆ ಹಿಮಾಚಲ ಪ್ರದೇಶ, ಹಿಂಗೆಲ್ಲ ಬೇರೆ ಬೇರೆ ರಾಜ್ಯದಾಗ ಅದಾವಲ್ಲ, ಅಲ್ಲಿ ಹೋಗಿ ಸಾಮಾನ್ಯರು ಎಲ್ಲರೂ ನೋಡಕ್ಕಾಗಲ್ಲ. ನಾವು ಆ ವಿಶೇಷತೆಯನ್ನ ನೋಡ್ಕೊಂಡೇ ಇಲ್ಲಿವರೆಗೆ ಬಂದೀವಿ ಅಜ್ಜರ. ನೀವೇ ಸ್ವತಃ ನಿಮ್ಮ ಇದ ಮಾರ್ಗದರ್ಶನದ ಮೇಲೆ ನೀವು ಗುಡಿನ ದಯವಿಟ್ಟು ನಮ್ಮ ವೀಕ್ಷಕರು ಕೂಡ ನೋಡ್ತಾರೆ, ಬಹಳ ಸಂತೋಷ ಆಗುತ್ತೆ. ನೋಡೋಣ, ತೋರಿಸ್ತೀರ ಅಜ್ಜರ? ತೋರಿಸ್ತೀನಿ, ತೋರಿಸ್ತೀನಿ, ಬರೀ. ನಮಸ್ಕಾರ ನೋಡ್ರಿ. ಪ್ರಿಯ ವೀಕ್ಷಕರೇ, ಈಗ ಸ್ವತಃ ಅಜ್ಜವರೇ ನಮ್ಗ ಮಠದ ವೀಕ್ಷಣೆಯನ್ನ ಮಾಡಿಸ್ತಾರೆ. ನೋಡ್ಬರೋಣ, ಬನ್ನಿ ನಮ್ಮ ಜೊತೆಗೆ. ಅಜ್ಜರ ಇಲ್ಲಿಂದ ಪ್ರಾರಂಭ ಅಂದ್ರೆ ನೋಡ್ಲಿಕ್ಕೆ ಇದು ಪೂರ್ವದೊಳಗೆ ಗದ್ದಿಗೆ ಪೂರ್ವ ನಾವು ಸಣ್ಣದಾಗ ಗದ್ದಿಗಿತ್ತು. ಆಕಾರಷ್ಟ ಬದ್ದಿ ಮಾಡಿದ್ರು. ಆಕಾರಷ್ಟೇ ಗದ್ದಿಗಿತ್ತು, ಗದ್ದಿಗಿತ್ತು. ಆದ್ರೆ ಹಿಂದೆಲ್ಲ ಕಾಲ ಕಲ್ಲಿಂದ ಪಲ್ಲಿಂದ ಏನು ಇದ್ದಿಲ್ಲ. ಆದ್ರೆ ನಾವು ಏನ್ ಮಾಡಿದ್ವಿ ಅಂದ್ರೆ ನಮ್ಮ ತಂದೆಯವ್ರು ಏನು ಲಿಂಗೈಕ್ಯರಾದ್ರು, ಲಿಂಗೈಕ್ಯರಾದ್ಮೇಲೆ ಅವ್ರು ಹೇಳಿದ್ರ ಏನ್ ಹೇಳಿದ್ರು, ನನ್ನ ಗದ್ದಿಗೆ ಪಕ್ಕದಾಗ ಅಜ್ಜನ ಪಕ್ಕದಾಗ ಗದ್ದಿಗೆ ಮಾಡು, ಆಮೇಲೆ ಮ್ಯಾಲೆ ಶಿಲಾ ಮಂಟಪ ಮಾಡು. ಇಲ್ಲಿ ಏನಿದ್ರು ಬರೇ ಗದ್ದಿಗೆ ಅಷ್ಟೇ ಇತ್ತು. ಶಿಲಾ ಮಂಟಪ ಮಾಡು, ಆದ್ಮೇಲೆ ಒಂದು ಹೊಸ ಕಾರ್ಯ ಮಾಡಂತ ಒಂದು ಹೇಳಿದ್ರಲ್ಲ, ಅವ್ರು ಎರಡು ಕಡೆ ಅದನ್ನು ಗದ್ದಿನ ಮಂಟಪ ಮಾಡಿದ್ರು. ಶಿಲಾ ಮಾಡಿದ್ಮೇಲೆ ಆಮೇಲೆ ಈ ಸರಣರದು ಹೇಳ್ಕೊಂಡದು ಎಷ್ಟೇ ಆದ್ರೂ ಕಡಿಮೆ ಸರಣರ ಬಗ್ಗೆ, ಯಾಕಂದ್ರೆ ಇವ್ರು ಬಾಲ ಬ್ರಹ್ಮಚಾರಿಗಳು, ಬಸವಂಶಿವರು ಬಾಲ ಬ್ರಹ್ಮಚಾರಿ ಬ್ರಹ್ಮಚಾರಿಗಳು. ಇವರು ನಮ್ಮ ಸಂಬಂಧಿಕರೊಳಗ ಗದಿನ ನಮ್ಮ ಸಂಬಂಧಿಕರ ಅದ ಗದನ್ ಬೆಟಗೇರಿ ಅಂತ ಐತಲ್ಲ, ಆ ಬೆಟಗೇರಿ ಅವ್ರು ನಮ್ಮ ಸಂಬಂಧಿಕರ ಅದ. ಅಲ್ಲಿಂದ ಇವರು ದೇಶ ಸಂಚಾರ ಮಾಡ್ಕಂತ ಇಲ್ಲಿಗೆ ಬಂದ್ರು. ಸಂಚಾರ ಮಾಡ್ಕಂತ ಹಿಂಗ್ ಬಂದ್ರು. ಬಂದ್ಮೇಲೆ ಅವರು ಲೋಕಲ್ ಕಲ್ಯಾಣ ಅಂತ ಎಲ್ಲಾ ಕಡೆ ಸಂಚಾರ ಮಾಡ್ಯಾರ. ಅವರು ಯಾರ ದರ್ಶನ ಆಕಾರ ಅವ್ರ ಮನೋಭಾವಕ್ಕೆ ಈಡೇರಿಸ್ಯಾರ, ಆಮೇಲೆ ಅವ್ರ ಕಷ್ಟ ಎಲ್ಲ ಪರಿಹಾರ ಮಾಡ್ಯಾರ. ಅದ್ರ ಜೊತೆಗೆ ಅಲ್ಲೆಲ್ಲೇ ಸಾಕಷ್ಟು ಪವಾಡಗಳನ್ನು ಮಾಡಿ ಬಂದಾರ ಅಲ್ಲೆಲ್ಲೆಲ್ಲೆಲ್ಲೆ. ಆಮೇಲೆ ಈ ಗುಡದೂರ್ ಅಂತ ಮಠ ನೋಡ್ರಿ, ಗೊತ್ತೈತಲ್ಲ ಗುಡದೂರ್ ಇಲ್ಲ, ಈ ಗುಡದೂರ್ ಇಲ್ಲ, ಹಿರೇಮನ್ನಾಪುರ ಗುಡದೂರ್ ಇಲ್ಲ ನೋಡಿದ್ರೆ. ಅಲ್ಲಿ ದೊಡ್ಡ ಬಸವಾರ ಅಂತ ಅವರು ಶರಣರು, ಅವ್ರ ಗುರುಗಳು ಇವ್ರಿ ಬಸವಂತ ಶಿವಗಳು, ಆ ಗುಡದೂರ್ ಮಠದ ಗುರುಗಳು ಇವ್ರು. ಆಗ ಅವರು ಇಲ್ಲಿ ಬಂದು ದರ್ಶನ ಆಗಲಾರ್ದ ಮುಂದೆ ಯಾವುದೇ ಕೆಲಸ ಮಾಡಲ್ಲ. ಈಗಲೂ ಕೂಡ ಅವರು ಈ ಮಠದ ದರ್ಶನ ಮಾಡ್ಕೊಂಡ ಮುಂದಿನ ಕಾರ್ಯ ಎಲ್ಲ ಮಾಡ್ತಾರ ಅಂತ ಶಕ್ತಿವಂತ ಇವರು. ಅವ್ರ ಆಶೀರ್ವಾದ ಇವ್ರು ಹುಟ್ಟ್ಯಾರ ನಮ್ಮ ತಂದೆಯವರು, ಅವರು ಶರಣರವರು. ಅವರು ನಮ್ದು ಅಜ್ಜಾರಿ ಗಂಡಸು ಮಕ್ಕಳು ಇದ್ದಿಲ್ಲ ಅಂದ್ರೆ ಅವಾಗ ಅವ್ನು ಕೇಳ್ಯಾರ ಇನ್ನ ಇದ್ರು ಅವ್ರು ಬಸವಂತ ಶಿವಗಳು ನಮ್ಮ ಮಗ್ಗ ಹಿಂಗ ನನ್ ಗಂಡು ಸಂತಾನ ಇಲ್ಲ ಅಂತ ಕೇಳ್ಯಾರ. ಈ ವಿಭೂತಿ ತಗೋ ಪೂಜೆ ಮಾಡು, ನಿನ್ ಗಂಡು ಸಂತಾನ ಹುಟ್ಟುತ್ತೆ ಅಂತ ಹೇಳ್ಯಾರ ಅವ್ರು ಅಜ್ಜ ಹೇಳಿದಾಗ. ಅವಾಗ ಏನ್ ಮಾಡ್ರ ಅವ್ರು ವಿಭೂತಿ ಪೂಜೆ ಮಾಡ್ಕೊಂತ ಹೊಂಟಾರ.
ಅವಾಗ ಈ ಗಂಡು ಮಗು ಜನಿಸೈತಿ ಅಂದ್ರೆ ನಮ್ಮ ತಂದೆಯವರು ಜನಿಸಿದ ಕೂಡಲೇ ಅವಾಗ ಏನಾಯ್ತು, ಇವ್ರು ಜನಿಸಿದ್ದ ಯಾವಾರ ಸೋಮವಾರ, ಆಮೇಲೆ ಅದೇ ದಿವಸ ಅವ್ರು ಲಿಂಗೈಕ್ಯರಾದರು. ಯಾರು? ಬಸವನ್ ಶಿವಗಳು. ಇವರು ಆಶೀರ್ವಾದ ಮಾಡಿದ್ರಲ್ಲ ಗಂಡು ಹುಡ್ತಾಯ್ತಂತ, ಅವಾಗ ಅದೇ ದಿವಸ ಇವರು ಸೋಮವಾರ ಲಿಂಗೈಕ್ಯರಾದರು, ಅದೇ ದಿವಸ ಅವರು ಅವ್ರು ಲಿಂಗೈಕ್ಯರಾದರು ಅವ್ರು ಹುಟ್ಟಿದ್ರು. ಅದಕ್ಕೆ ಅವ್ರ ಹೆಸರು ಇವ್ರಿಗೆ ಇಟ್ಟರು. ಅವರು ಅವರು ಏನು ಬ್ರಹ್ಮಚಾರಿಗಳು, ನಮ್ಮ ಸ್ವಂತ ಶಿವಯೋಗಿ ಶಿವಯೋಗಿಗಳು, ಇವರು ಸಂಸಾರಿಗಳು ಬಸವಂತಯ್ಯ ಅಂತ ಹೇಳಿ, ಇವ್ರು ಬಸವಂತಯ್ಯ ಅಂತ ಇವ್ರ ಹೆಸರು ಇಟ್ಟು ಬಸವಂತಯ್ಯ ಸರ್, ಬಸವಂತಯ್ಯ ಸರ್. ಇವರು ವೃತ್ತಿ ಒಳಗ ವೈದ್ಯಕೀಯ ವೃತ್ತಿ ತಗೊಂಡ್ರು ಆಗಿನ ಕಾಲ. ಇವರು ನಿಮ್ಮ ತಂದೆಯವರು? ಇವರೇ ನಮ್ಮ ತಂದೆಯವರು. ಇವರು ನಿಮ್ಮ ತಂದೆಯವರು? ಇವರು ನಮ್ಮ ತಂದೆಯವರು. ಇವರು ಆಶೀರ್ವಾದದಿಂದ ಹುಟ್ಟಿರುವಂತವ್ರೆ ಇವರು. ಇವರು ಲಿಂಗೈಕ್ಯರಾದ್ರೆ ಇವರು ಹುಟ್ಟಿದ್ರು. ಎರಡರ ಆಶೀರ್ವಾದ ಇವ್ರು ಹುಟ್ಟಿದ್ರು. ಇವ್ರು ಹೆಂಗ್ ಹುಟ್ಟಿದ್ರು ಅಂದ್ರೆ ಅವ್ರು ಹುಟ್ಟಿದ್ರು, ಇವರು ಅದೇ ದಿವಸ ಅವ್ರು ಲಿಂಗೈಕ್ಯರಾದ್ರು. ಈಗ ಶರಣರು ಇವ್ರ ಮಗನೇ ನೀವು? ಹೌದು, ಬಸವಂತ ಬಸವಂತಯ್ಯನವ್ರ ಮಗನೇ ನಾವು. ಆದ್ರೆ ಬಸವಂತ ಶಿವಯೋಗಿಗಳು ನೀವ್ ಎಷ್ಟು ಜನ ಇದೀರ ಸರ್? ನಾವು ಮೂರ್ ಜನ ಇದೆ ಮಕ್ಕಳು. ಇವ್ರ ಜನ ಇವ್ರ ಮಕ್ಕಳು ನಾವು ಮೂರ್ ಜನ. ಅವರೆಲ್ಲ ಬೇರೆ ಬೇರೆ ಕಡೆ ಇರ್ತಾರೆ. ಅವರೆಲ್ಲ ಒಬ್ರು ಗಂಗಾವತಿ ಇರ್ತಾರೆ, ಒಬ್ರು ಕೊಪ್ಪಳದ ಇರ್ತಾರೆ, ಒಬ್ರು ನಾವ್ ಇಲ್ಲಿರ್ತೀವಿ. ಎಲ್ಲರೂ ಇದೇ ವೃತ್ತಿ ಒಳಗ ಮುಂದುವರ್ಸಿ ನೋಡ್ತೀವಿ. ನಮ್ಮ ತಲೆತಲಾಂತರದಿಂದ ವೈದ್ಯಕೀಯ ವೃತ್ತಿ ಒಳಗ ಬಂದ ಅಜ್ಜ ಕಾಲದಿಂದ ನಾವು ವೈದ್ಯಕೀಯ ವೃತ್ತಿ. ಆಗಿನ ಕಾಲದಾಗ ಆಯುರ್ವೇದಾಗ ಇತ್ತು, ಈಗೆಲ್ಲ ಬದಲಾವಣೆ ಆದಂಗೆಲ್ಲ ಅಲೋಪತಿ ಇದ್ರೊಳಗ ಬಂದಿವಿ ನಾವ್ ಎಲ್ಲರೂ. ಆದ್ರೆ ಎಲ್ಲ ಅವ್ರ ಆಶೀರ್ವಾದ ನಡೆದೈತಿ. ನಾವ್ ವಿದ್ಯೆ ಕಲ್ತಾರಲ್ಲ, ಎಲ್ಲ ಅವ್ರ ಅಜ್ಜಾರ ಏನ್ ದಾರಿ ಹಾಕೊಟ್ರ ಅದೇ ದಾರಿಗಳು ಹೊಟ್ಟಿವಿ. ಎಲ್ಲ ನಾವು ಆಶೀರ್ವಾದ ಎಲ್ಲರಿಗೆ ನಾವೇನ್ ನೋಡ್ತೀವಿ, ಎಲ್ಲರಿಗೆ ಆಶೀರ್ವಾದ, ಎಲ್ಲರಿಗೆ ಆರಾಮಾಗೈತಿ, ಸಮಾಧಾನ ಐತಿ. ಆಮೇಲೆ ನಮ್ಮ ಮೇಲೆ ಭರವಸೆ ಇಟ್ಟಾರ, ಆಮೇಲೆ ಎಲ್ಲದಕ್ಕಿಂತ ಗದಿಗೆ ಮೇಲೆ ಭರವಸೆ ಇಟ್ಟಾರ. ತಾಳಿ ನಡೀರಿ, ನಮ್ಮ ನಮ್ದು ಏನೇ ಜಡ್ಡರಿದೆ ಮಠಕ್ಕೆ ಹೋಗಿ ಅಜ್ಜನ ದರ್ಶನ ನಮ್ ರೋಗ ಪರಿಹಾರ. ಅವ್ರ ಭಾವನಾದಾಗ ಇಲ್ಲಿ ಬರ್ತಾರ, ಅವ್ರ ಭಾವನಾ ಮತ್ ನಮ್ ಟ್ರೀಟ್ಮೆಂಟ್ ಎರಡು ಸೇರಿ ಅವ್ರಿಗೆ ಆರಾಮಾಗುತ್ತೆ. ಅದ್ರ ಜೊತೆ ಮನಸ್ಸಿನ ಪರಿಹಾರ ಇಲ್ಲ, ಅವ್ರು ಕಳೆದ ಶಕ್ತಿ ಸರಳಾಗೈತಿ. ಹಿಂಗಾಗಿ ಆ ಮಠದ ಮೇಲೆ ಭಯ ಭಕ್ತಿ ಜಾಸ್ತಿ ಆಗೈತಿ. ಆಮೇಲೆ ಇಲ್ಲಿ ಬರೋಂತ ಭಕ್ತರು ಹೆಂಗ್ ಬರ್ತಾರ ಅಂದ್ರೆ ಮಠದ ಮೇಲೆ ಭಾವನಾ ಇಟ್ಕೊಂಡ್ ಬರ್ತಾರ. ಅದೇ ಹಂಗ ಇಲ್ಲ, ಅದ್ರ ಬೇಕಿಲ್ಲ ಅವ್ರಿಗೆ ಮನಸ್ಸಿನ ಆ ಗೇಟ್ ಒಳಗ್ ಬರ್ಬೇಕಾದ್ರೆ ತಲೆಯಿಂದೆಲ್ಲ ಬೇರೆ ಹೊಲಸೆಲ್ಲ ಹೋಗ್ಬಿಡ್ತಾರೆ. ಇಲ್ಲಿ ಮಠದ ಆ ದಾರಿ ಒಳಗ್ ಬಂದು ಬಿಡ್ತಾರಲ್ಲ, ಅವ್ರ ಮನಸ್ಸಿನ ಬಯಕೆಲ್ಲ ಈಡೇರಿಬಿಡ್ತೈತಿ. ಅದ ಅವ್ರಿಗೆ ಪುಣ್ಯ. ಆಮೇಲೆ ಅವ್ರು ತನಗೆ ಅವಾಗ ನನಗೆ ಲಾಭ ಆಗೈತೆ ಮಠಕ್ಕೆ ಹೋಗಿ ಅಂತ ನೂರಾರು ಜನಕ್ಕೆ ಹೇಳ್ತಾರೆ ಹೊರಗೋಗಿ. ಮತ್ತೆ ಅದೇ ಪ್ರಕಾರ ಅವರು ಬರ್ತಾರೆ, ಅವ್ರ ಭಯ ಭಕ್ತಿ ನಡೆದೈತೆ ಹಂಗ. ಆಮೇಲೆ ನಮ್ಮ ತಂದೆ 15 ವರ್ಷ ಲಿಂಗೈಕ್ಯರಾಗಿ 15 ವರ್ಷದಿಂದ ದಿನ ಬರೋದು ಹೋಗೋದು ಜನ ಇದ್ದೇ ಇರ್ತೈತಿ. ಆಮೇಲೆ ಅವ್ರಿಗೆ ಯಾವುದೇ ಟೈಮ್ಗೂ ಬರೋದು ಬೇಡ ಅಂತ ಹಂಗಂತ ಏನಿಲ್ಲ. ಯಾವುದೇ ಟೈಮ್ ನಿರ್ಬಂಧ ಇಲ್ಲ, ಯಾವುದೇ ಟೈಮ್ನಾಗ ಬರ್ಬೋದು. ಶರಣರು ದರ್ಶನ ಆಗ್ತಾರ, ಹೋಗ್ತಾರ, ತಮ್ಮ ಮನಸ್ಸಿನ ಬಯಕೆ ಇಡೀ ಕೇಳ್ತಾರ. ಆ ಬಯಕೆ ಈಡೇರ್ತೈತಿ. ಹೆಂಗ ಇಡ್ತೈತಿ ನಮ್ಗೆ ಗೊತ್ತಿಲ್ಲ, ಆ ಶರಣರ ಶಕ್ತಿ ಈಡೇರ್ತೈತಿ. ಹಂಗಾಗಿ ನಡೆದೈತಿ, ಏನ್ ತೊಂದರೆ ಇಲ್ಲ. ಆಮೇಲೆ ಅವ್ರು ನಮ್ಗೆ 12 ವರ್ಷದ್ರು ಇದನ್ನೆಲ್ಲ ಆಕಾರ ಮಾಡ್ತೋರ್ಸ ಅಂತ ಅವ್ರ ಶಕ್ತಿಲಿಂದ ಆಗೈತೆ. ನಾನು ಮಾಡ್ಕೊಂಡ್ರೆ ಏನಾಗಲ್ಲ, ಅವ್ರು ಹೆಂಗ ಶಕ್ತಿ ಕೊಟ್ಟರು ನನ್ಗೆ ಗೊತ್ತಿಲ್ಲ. ಈಗ ನೋಡಕ್ ನಿಮ್ಗೆ ಆಶ್ಚರ್ಯ ಆಗಿತ್ತು, ಇದಿಷ್ಟು ಹೆಂಗ್ ಮಾಡಿರಿ ನೀವು ಅಂತ. ಇದಿಷ್ಟು ಹೆಂಗ್ ಸಾಧ್ಯ ಆಯ್ತು ನಿಮ್ ಕೈಲಿ ಅಂದ್ರೆ? ಇಂಥ ದೊಡ್ಡದಾದ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ, ನಿರ್ಮಾಣ ಮಾಡ್ಬೇಕಾದ್ರೆ ಏನೆಲ್ಲ ತಾಪತ್ರಯಗಳನ್ನ ಅನುಭವಿಸಿರೋ ಅದು ನಿಮ್ಗೆ ಗೊತ್ತು. ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ಮೊದಲು ನನಗೂ ತೋರಿಸ್ಬಿಡಿ. ನಮ್ಮ ವೀಕ್ಷಕರು ನಮ್ಮ ಜೊತೆಗೆ ನೋಡ್ತಾರೆ, ಮೇಲಿನ ಶಿವಲಿಂಗನ ಭಾಗವನ್ನ ನಮ್ಗೆ ತೋರಿಸ್ಬಿಡ. ಇದೆಲ್ಲ ಬಹಳ ಅದ್ಭುತವಾಗಿದೆ, ಇದೆಲ್ಲ ಶಿವಲಿಂಗನ ಆಕೃತಿಗಳನ್ನ ನೋಡಿದ್ರೆ ತಮ್ಮಕ್ಕಿದೆ ವಾತಾವರಣ. ನಾವು ತಪ್ಪು ಮಾಡಿದ್ವಿ, ಏನ್ ಮಾಡಿದ್ವಿ, ನಮ್ ತಂದೆ ಹೇಳಿದ್ರು ಸ್ವಲ್ಪ ದಾರಿ ಗದ್ದೆ ಮಾಡಿದ್ವಿ. ಏನ್ ಮಾಡಿದ್ವಿ, ಗದ್ದಿ ಅಂತ ಆಯ್ತು. ಗದ್ದಿ ಆದ್ಕೊಂಡು ಏನಾಯ್ತು, ಇದು ಕಣ್ಣು ಕೂಡ ಯಾರು ಹಾಕಲ್ಲ ಬ್ಯಾಡ ಅಂತ ಹೇಳಿ ನಾವು ಪಿಲ್ಲರ್ ಹಾಕಿ ಆಕ್ಸಿಸಿ ಹಾಕೊಂಡು ಆಸಿಸಿ ಹಾಕ್ಸಂತ ರೆಡಿ ಮಾಡಿಬಿಟ್ಟು ಪಿಲ್ಲರ್ ಹಾಕ್ಸಿ. ಆಮೇಲೆ ಆ ಟೈಮಿನಾಗೆ ಒಬ್ಬ ಮರಳಿ ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತ ಹೇಳಿ ಅವ್ರು ಬಂದ್ರು. ಅವ್ರು ಈ ಮಠಕ್ಕೆ ಬಂದ್ರು, ತಾವ ಭಿಕ್ಷಾಟನೆ ಬಂದ್ರು ಇಲ್ಲಿ ಅಂತ ಬಂದಿಲ್ಲ. ತಾಕೇರಿ ಬಂದ್ರೆ ಇಲ್ಲ ಅಲ್ಲಿ ಮಠ ಇದ್ದವ್ರ ಅಲ್ಲಿ ಕುಂದರ್ಲಿ ಅಂತ ಹೇಳಿದ್ರ. ಮಠಕ್ಕೆ ಬಂದ್ರು ಅವರು. ಬಂದ ಕೂಡಲೇ ನಿಮ್ಗೆ ಹೆಂಗ ಈ ಚರಿತ್ರೆ ಹೇಳಿದೆ, ಈ ಚರಿತ್ರೆ ಹೇಳಿದೆ ಅವ್ರಿಗೆ. ಹಿಂಗ್ರಿ ನಮ್ಮ ಅಜ್ಜರ್ ಹಿಂಗ್ ನಮ್ಮ ತಂದೆ ಹಿಂಗ್ ಹೇಳಿದ್ರು ಹಿಂಗ್ ಹೇಳಿದ್ರು. ಅದಕ್ಕೆ ಆತನ ಬೇದ್ ಕೊಟ್ರು. ಏನ್ ಬೇದ್ರು? ನಿಮ್
ತಂದೆ ಏನ್ ಹೇಳಿದ್ರು, ಆರ್ ಸಿ ಸಿ ಮಾಡ ಅಂದಿಲ್ಲ ಅವ್ರು, ಒಳ್ಳೇದಾಗಬೇಕು ಉಳಿಬೇಕು ಅಂತ ಹೇಳ, ನಿನ್ ಆರ್ ಸಿ ಸಿ ನಿನ್ನಿಂದ ಹೋಗ್ಬಿಡ್ತದ. ಆರ್ ಸಿ ಸಿ ಅಂದ್ರೆ ನಿನ್ನಿಂದ ಹೋಗ ಚಂದ ಆಗುತ್ತೆ, ಆರ್ ಸಿ ಸಿ ಅಂದ್ರೆ ಅದ್ರ ಆಯುಷ್ಯ ಏನ ಇರ್ತೈತಿ ಅಷ್ಟು ಹೋಗ್ಬಿಡುತ್ತೆ. ಅವ್ರು ಹಂಗ ಹೇಳಿದ್ರು ಉಳೇದಾಗಬೇಕಂತ, ಉಳೇದಂದ್ರೆ ಇದು ನಡೆಯಲ್ಲ, ಮತ್ ಕಿತ್ತೋಗಿದ್ ನಾನು ಮತ್ತೆಲ್ಲ ಪಿಲ್ಲರ್ ತೆಗಿಸ್ಬಿಟ್ಟಿದ್ವಿ, ತೆಗಿಸಿ ಮತ್ ಕಲ್ಲಿನ ವ್ಯವಸ್ಥೆ ಮಾಡಿದ್ವಿ. ಆ ಕಲ್ಲಿನ ವ್ಯವಸ್ಥೆ ಮಾಡಿ ಕಲ್ಲಿನಿಂದ ಏನೇನ್ ಆಗ್ಬೇಕು ಅದೆಲ್ಲ ತಯಾರು ಮಾಡಿದ್ವಿ. ಆಯ್ತಾ ಮೇಲೆ ಹೋಗಂಡ್ರಿ. ಸರ್ ಸ್ವಲ್ಪ